ಹಲೋ, ಕಟ್ಟೋ ಬಿಲ್ಡಿಂಗ್ ಅಲ್ಲ, ತಾಜ್ ಮಹಲ್ ಆಗಲ್ಲ, ಪ್ರೀತ್ಸ್ದವ್ರಲ್ಲ, ಲೈಲಾ ಮಜ್ನು ಆಗಲ್ಲ. ನಿನಗೆ ಎಂತ ನಿಮ್ಮ ಅಪ್ಪ ನೋಡಿರೋ ಹುಡುಗರಲ್ಲ ಯಾರೇ ಆದ್ರೂ ಈ ಅರ್ಜುನನಷ್ಟು ಅದ್ದೂರಿಯಾಗಿ ಲವ್ ಮಾಡೋಕ್ಕಾಗಲ್ಲ. ಯೋಚನೆ ಮಾಡೆ, ಇನ್ನೂ ಬಿಜಾನ್ ಟೈಮ್ ಇದೆ. ನನಗೇನು ಅಂದ ಇಲ್ವಾ, ಚಂದ ಇಲ್ವಾ, ಕಡಕ್ಕಾಗಿಲ್ವಾ ಅಥವಾ ಕದರ್ರಾಗಿಲ್ವಾ? ನಾನು ಇಂಥ ಹುಡುಗ ಸಿಗ್ತಾನಾ? ಯೋಚನೆ ಮಾಡು. ಬೇಡ ಬೇಡ ಅಂದ್ರು ಪದೇ ಪದೇ ಹೀಗೆ ಸಿಗ್ತಿದೀವಿ ಅಂದ್ರೆ ಮಿಸ್ ಇಲ್ದೆ ನಮ್ಮಿಬ್ರಿಗೂ ಮದುವೆ ಆಗುತ್ತೆ. ಹ್ಞೂ ಕಣ್ರಿ, ಲವ್ ಆಗಿದೆ, ಲೇಟ್ ಮಾಡೋದು ಬೇಡ. ಮಳೆಗಾಲ ಬೇರೆ ಸೂಪರ್ ಆಗಿದೆ. ನಿಮ್ದು ಬೆಂಗಳೂರಾ? ಯಾ, ಜಯಂತ್ರ ಅಂತ ನಮ್ಮಪ್ಪ ಬೇಜಾನ್ ಮಾಡಿಟ್ಟಿದ್ದಾರೆ. ಒಬ್ಬನೇ ಮಗ. ನಮ್ಮಮ್ಮ ತುಂಬ ಒಳ್ಳೆಯವರು. ಬರೋ ಸೊಸೆಗೆ ಪ್ರಾಣ ಬೇಕಾದರೂ ಕೊಡ್ತೀನಿ ಅಂತ ಹೇಳ್ತಿರ್ತಾಳೆ. ಒಟ್ನಲ್ಲಿ ಯದ್ವಾ ತದ್ವಾ ಗ್ರೇಟ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್. ನನಗೆ ನಿಮ್ಮ ಬ್ಯಾಕ್ಗ್ರೌಂಡ್ ಬೇಕಾಗಿಲ್ಲ. ನೀವು ತುಂಬ ಚೆನ್ನಾಗಿದ್ರೆ ನನಗೆ ಅಷ್ಟು ಸಾಕು. ನಿಮ್ಮಲ್ಲಿ ಏನೇ ಪ್ರಾಬ್ಲಮ್ ಇದ್ರು ಅಡ್ಜಸ್ಟ್ ಮಾಡಿಕೊಂಡು ಸಿನ್ಸಿಯರಾಗಿ ಸಂಸಾರ ಮಾಡ್ಕೊಂಡು ಹೋಗ್ತೀನಿ ನಾನು. ನಿಮಗೆ ಯಾವುದಾದ್ರೂ ಒಳ್ಳೆ ಮೆಂಟಲ್ ಹಾಸ್ಪಿಟಲ್ ಗೊತ್ತಾ? ಅದೊಂಥರ ನಮ್ಮ ತವ್ರ ಮನೆ ಇದ್ದಾಗ ಹೋಗಕ್ಕಾಗಿಲ್ಲ, ತುಂಬ ಬಿಸಿ. ದಯವಿಟ್ಟು ಒಂದ್ಸರಿ ಬಿಡು ಮಾಡ್ಕೊಂಡು ಹೋಗಿ. ನಿಮ್ಮ ತಲೆ ಒಳಗೆ ಬ್ರೈನ್ ಇದೆಯಾ ಇಲ್ಲ ಎಲ್ಲಾದ್ರೂ ಬಿದ್ದೋಗಿದ್ಯಾ ಅಂತ ಸ್ಕ್ಯಾನ್ ಮಾಡಿಸಿ. ಹೀಗೆ ಲೂಸ್ ತರ ಓಡಾಡ್ಕೊಂಡಿದ್ರೆ ಸಖತ್ತಾಗಿ ಒದೆ ಬೀಳುತ್ತೆ. ಗಾಟ್ ಇಟ್? ರೇ, ಇನ್ಯಾವತ್ತೂ ನಾನು ನಿಮ್ಮನ್ನು ಹುಡ್ಕಲ್ಲ. ಅಪ್ಪಿ ತಪ್ಪಿ ಇನ್ನೊಂದ್ಸಲ ಏನಾದರೂ ಸಿಕ್ಕಿದ್ರೆ ತಾಳಿ ಕಟ್ಬಿಡ್ತೀನಿ. ನಮ್ಮ ಹುಡುಗಿ ಹುಕುಂ ಕೊಟ್ರೆ ಅಲ್ಲೇ ಹಾಜರಾಗ್ತಾನೆ ಈ ಬದ್ಮಾಶ್. ರೋಡಲ್ಲಿ ಯಾರಾದರೂ ಒಬ್ರೊಬ್ಬರೇ ನಗ್ನಗ್ತಾ ಓಡಾಡ್ತಿದ್ರೆ ನೋಡಿ ಹುಚ್ಚರು ಅನ್ಕೋತಾ ಇದ್ದೆ. ನಿನ್ನ ನೋಡಿದ್ಮೇಲೆ ಗೊತ್ತಾಯ್ತು ಪ್ರಿಯಾ, ಅವ್ರಿಗೂ ಪ್ರೀತಿ ಅಂತ ಆಗಿರುತ್ತೆ. ಅವ್ರ ಬದುಕಲ್ಲೂ ಪ್ರಿಯಾ ಅಂತ ಯಾರಾದರೂ ಇದ್ದೇ ಇರ್ತಾರೆ. ಮುಂದೆ ನಿನ್ನ ಲೈಫಲ್ಲಿ ಸ್ವಯಂವರ ಅಂತ ಏನಾದರೂ ನಡೆದು ಎಷ್ಟೇ ಸಾವಿರ ಜನ ಪೈಪೋಟಿಲಿದ್ರು ನಿನ್ನ ಮನ್ಸಿನ ಗೆಲ್ಲೋ ರಾಮ ನಾನೇ ಆಗಿರಬೇಕು. ಲೈಫಲ್ಲಿ ಎಷ್ಟೇ ಸರಿ ಫೋಟೋ ತೆಗೆಸ್ಕೊಂಡ್ರು ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋ ಸೀತೆ ನೀನೇ ಆಗಿರಬೇಕು. ಗೂಳಿ ಅನ್ನೋದು ನನ್ನ ಹೆಸರು, ನೇತ್ರ ಅನ್ನೋದು ನಿಮ್ಮ ಹೆಸರು. ನಮ್ಮಿಬ್ರು ಮಧ್ಯೆ ಒಂದು ಅಯ್ಯಯ್ಯೋ, ನಾ ಮಾತಾಡ್ತಾ ಇದ್ದೀನಿ ಹಂಗೆ ಹೋಯ್ತಿದ್ಯಾ? ನಾನು ತಮಾಷೆ ಮಾಡ್ತಿದ್ದೀನಿ ಅನ್ಕಂಡ? ನಾನು ನಿಜವಾಗ್ಲೂ ಲವ್ ಮಾಡ್ತಿದ್ದೀನಿ. ನಾಳೆ ಬತ್ತಾ ನಿನ್ನ ಕಟ್ಕೊತೀನಿ ಅಂತ ಹೇಳ್ಬೇಕು. ಹೇಳಿಲ್ಲ ಅಂತ ಇಟ್ಕೋ. ಇದ್ರಲ್ಲಿ ಬರ್ದಿದ್ರಲ್ಲ NC 37 ಗೂಳಿ ಜೋಡಿ ಅಂತ. ಅದನ್ನ ನಿಮ್ ಊರಲ್ಲಿರೋ ಸ್ಕೂಲು, ಬಸ್ ಸ್ಟ್ಯಾಂಡ್, ವಾಟರ್ ಟ್ಯಾಂಕ್ ಎಲ್ಲಾ ಕಡೆ ಬರ್ತಿದ್ದು ಬಿಟ್ಬಿಡ್ತೀನಿ. ಓ, ನಾಳೆ ಬತ್ತಾ ಹೇಳ್ಬೇಕು ನನ್ನ ಕಟ್ಕೊತೀನಿ ಅಂತ. ಕಟ್ಕೊಂತೀನಿ. ನೋಡು ಪೃಥ್ವಿ, ಆರ್ತಿ ನನಗೆ 7 ವರ್ಷದಿಂದ ಗೊತ್ತು. ಆವತ್ತಿಂದ ನಾನು ನಿನ್ನ ನೋಡ್ತಾ ಇದ್ದೀನಿ. ನಿನಗೆ ಹೇಗೆ ಸಿವಿಲ್ ಸರ್ವೆಂಟ್ ಆಗಬೇಕು ಅಂತ ಆಸೆ ಇತ್ತೋ ಅದೇ ರೀತಿ ನನಗೂ ಒಂದು ಕನಸಿದೆ. ನನ್ನ ಜೀವನನ ನಿನ್ನ ಜೊತೆ ಕಳಿಬೇಕು ಅಂತ. ನಿಂಗೆ ಗೊತ್ತಿಲ್ಲ ಪೃಥ್ವಿ, ಸುಮಾರು ದಿನಗಳಿಂದ ನನ್ನೊಳಗೆ ನಂದೇ ಅದೊಂದು ಪ್ರಪಂಚ ಇದೆ. ಅಲ್ಲಿಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರಿಗೂ ಪ್ರವೇಶ ಇಲ್ಲ ಪೃಥ್ವಿ. What do you want from me? ಎಲ್ಲ ಬೇಕು. ಇನ್ಫ್ಯಾಕ್ಟ್ ಎವ್ರಿಥಿಂಗ್ ಅಬೌಟ್ ಯು. ನೀನು ನನ್ನ ಮದುವೆ ಆಗಲಿಲ್ಲ ಅಂದರೆ ನಾನು ಜೀವನ ಪೂರ್ತಿ ಕೊರಗ್ತಾ ಕೂರಲ್ಲ. ನಾನು ಬೇರೆ ಅವನನ್ನು ಮದುವೆ ಆಗ್ಬೋದು, ಸಂತೋಷವಾಗಿರೋಕ್ಕೆ ಪ್ರಯತ್ನನೂ ಪಡ್ಬೋದು. ಆದರೆ ನಾನು ಮದುವೆ ಆಗೋ ಹುಡುಗ ಸಂತೋಷವಾಗಿರ್ತಾನ ಅಂತ ನಂಗೆ ಗೊತ್ತಿಲ್ಲ. ಯಾವುದಕ್ಕೂ ಬೇಗ ಡಿಸೈಡ್ ಮಾಡು ಪೃಥ್ವಿ. ನಿಮ್ಮನ್ನು ನೋಡ್ದಾಗಿಂದ ನನ್ನ ಹಾರ್ಟಲ್ಲಿ ಏನೋ ಅಚುಕಡೆ ಮಾಡಿಬಿಟ್ಟಿದೆ. ಅದು ಯಾವ ಗಳಿಗೆ ನನ್ನ ಗಾಡಿ ಹತ್ತಿದ್ರು ನನ್ನ ಹೃದಯದ ಬಾಗಿಲೇ ಓಪನ್ ಆಗೋಯ್ತು. ಆ ಮಿರರ್ಲಿ ಕಾಣಿಸ್ತಾ ಇದ್ದ ನಿಮ್ಮ ಮುದ್ದಾದ ಮುಖ, ಆ ಕೂದಲ್ಗೂ ಕಣ್ಗೂ ಮಧ್ಯ ನಡೀತಾ ಇದ್ದ ಒಂದು ಸಣ್ಣ ಜಗಳ, ಕೋಪದಿಂದ ಕೊಲೆ ಮಾಡೋ ನೋಟ. ಯಾವನ್ರಿ ಹೇಳಿದ್ದು ಪ್ರೀತಿ ಒಂದೇ ಸಲ ಹುಟ್ಟೋದು ಅಂತ? ನಿಮ್ಮ ನೆನ್ಸ್ಕೊಳ್ಳೋ ಪ್ರತಿ ಕ್ಷಣದಲ್ಲೂ, ನಿಮ್ಮ ನೋಡೋ ಪ್ರತಿ ನೋಟದಲ್ಲೂ ನನ್ನಲ್ಲಿ ಪ್ರೀತಿ ಹುಟ್ಟನೇ ಇರುತ್ತೆ. ನಿಮ್ಮ ಪ್ರತಿ ಜೀವನದ ಆ ನಗು, ನಿಮ್ಮ ಜೀವನದ ಅತಿ ದುಃಖದ ಆ ಕಣ್ಣೀರಿಗೂ ನಾನೇ ಕಾರಣವಾಗಿರ್ಬೇಕು ಅಂತ ಇಷ್ಟಪಡ್ತೀನಿ. ಐ ಲವ್ ಯು. ನಿನ್ನ ಸೌಂದರ್ಯ ವರ್ಣಿಸ್ತಾ ಲಕ್ಷಗಟ್ಲೆ ಕವಿತೆ ಬರಿಬೇಕು ಅನ್ಸುತ್ತೆ. ಬ್ಯಾಡ್ ಲಕ್, ನಾನು ಕವಿ ಅಲ್ಲ. ನಿನ್ನ ಸೊಗಸನ್ನ ಸಾವಿರಾರು ಪೇಂಟಿಂಗ್ ಅಲ್ಲಿ ಬಂಧಿಸ್ಬೇಕು ಅನ್ಸುತ್ತೆ. ಬಟ್ ಏನ್ ಮಾಡ್ಲಿ ಡಾರ್ಲಿಂಗ್, ನಾನ್ ಪೇಂಟರ್ ಅಲ್ಲ. ನಿನ್ನ ಗುಣಗಳ ಬಗ್ಗೆ ಲಕ್ಷಗಟ್ಲೆ ಕಥೆಗಳು ಬರಿಬೇಕು ಅನ್ಸುತ್ತೆ. ಬಟ್ ಬ್ಯಾಡ್ ಲಕ್, ನಾನ್ ರೈಟರ್ ಅಲ್ಲ. ಏನೂ ಅಲ್ದಿರೋ ನನಗೆಲ್ಲ ಇರೋ ನೀನ್ ಸಿಕ್ಕಿದ್ದು ನನ್ನ ಗುಡ್ ಲಕ್. ನಿನಗೆ ನಾನು ಹೈಫೈ ಲೈಫ್ ಸ್ಟೈಲ್ ಕೊಡಕ್ಕಾಗದೇ ಇರ್ಬೋದು,
ಐಷಾರಾಮಿ ಕಾರ್ಗಳಲ್ಲಿ ಸುತ್ತಕ್ಕೂ ಆಗದೆ ಇರ್ಬೋದು, 5 ಸ್ಟಾರ್ ಹೋಟ್ಲಿಗೆ ಕರ್ಕೊಂಡೋಗಕ್ಕೂ ಆಗದೆ ಇರ್ಬೋದು, ಬಟ್ ಇವೆಲ್ಲವನ್ನೂ ಮೀರಿಸುವಂತ ಹೈಫೈ ಐಷಾರಾಮಿ 5 ಸ್ಟಾರ್ ಪ್ರೀತಿನ ನಾನು ನಿನಗೆ ಕೊಡ್ತೀನಿ. ಐ ಲವ್ ಯು. ನೋಡಿದ ತಕ್ಷಣ ಲವ್ವಾ? ಹೌದು, ನೋಡಿದ ತಕ್ಷಣ ಹುಟ್ಟೋದೇ ಲವ್. ನೀವು ಯಾರು, ಏನು, ಎಷ್ಟು ಕೋಟಿಗೆ ತೂಗ್ತೀರಾ ಅಂತ ಅಳ್ದು ಸುರಿದು ಲವ್ ಮಾಡ್ತೀನಿ ಅಂದರೆ ಅದು ಲವ್ ಆಗಲ್ಲ, ಬಿಸ್ನೆಸ್ ಆಗುತ್ತೆ. ಭೂಮಿ ಮೇಲೆ ಬೀಳೋ ಮೊದಲನೇ ಮಳೆ ಹನಿ, ನೋಡಿದ ತಕ್ಷಣ ಕಣ್ಣಲ್ಲಿ ಸ್ಕ್ಯಾನ್ ಆಗಿ ಹಾರ್ಟಲ್ಲಿ ಸೀಲ್ ಹೊತ್ತೋ ಆ ಮೊದಲನೇ ಪ್ರೀತಿ. ಇವೆರಡ್ರದ್ದು ಥ್ರಿಲ್ ರೀ. ಸುಮ್ಮನೆ ವರ್ಷಾನುಗಟ್ಲೆ ಫೋನು, ವೈಬರು, ವಾಟ್ಸಪ್ಪು, ಮೆಸೇಜು ಅಂತ ಮೆಂಟ್ಲಾಗಿ ನಮ್ಮ ಲವ್ನ ಹೇಳೋಷ್ಟರಲ್ಲಿ ಇನ್ನೊಬ್ಬ ಯಾವನೋ ಬಂದು ನಮ್ಮ ಹುಡುಗಿನ ಎತ್ತಾಕೊಂಡು ಹೋಗ್ತಾನೆ. ಆಮೇಲೆ ಕೈಯಲ್ಲಿ ಫುಲ್ ಬಾಟ್ಲು, ಬಾಯಲ್ಲಿ ಸಿಗರೆಟ್, ಫೇಸ್ಬುಕ್ಕಲ್ಲಿ ಪೇಜ್ ಗಟ್ಲೆ ಫಿಲಾಸಫಿ. ಇವೆಲ್ಲ ಬೇಕಾ ನಮಗೆ? The moon, the rainbow in the sky. Nothing more beautiful than your eyes. With everything else is a lie. You're the heaven which makes it's worse to die in so many words if you don't find a clue. All I'm trying to say is you're my love. ಫಸ್ಟ್ ಟೈಮ್ ಖುಷಿ ನಿಮ್ಮನ್ನು ನೋಡಿದಾಗ ನನ್ನ ಹಾರ್ಟ್ ಬೀಟು 2 ಸೆಕೆಂಡ್ ನಿಂತೋಯ್ತು. ಮತ್ತೆ ನೀವು ವಾಪಸ್ ತಿರುಗಿ ನೋಡಿದ್ಮೇಲೆ ಹೊಡ್ಕೊಳಕ್ಕೆ ಶುರು ಆಯಿತು. ಖುಷಿ, ನೀವು ನನ್ನ ಸುಮ್ಮನೆ ನೋಡಿದ್ರೆ ಸಾಕು, ನನ್ನನ್ನು ನಾನು ಮರ್ತ್ಬಿಡ್ತೀನಿ. ಹೀಗೆ ನಗ್ಬಿಟ್ರೆ ಮೋಸ್ಟ್ಲಿ ಸತ್ಯ ಹೋಗ್ತೀನಿ. ನಿಮ್ಮ ಕೆನ್ನೆ ಗುಳಿಗೆ 100 ಜನ ಹುಡುಗರು ಬಿದ್ದಿರ್ಬೋದು, ಆದರೆ ಅಲ್ಲಿಂದ ಎದ್ದೋನು ಒಬ್ಬನೇ, ಗೆದ್ದೋನು ಒಬ್ಬನೇ, ಅದು ನಾನೇ. ನಿಮ್ಮ ಮನಸ್ಸಿನ ಬಾಗಿಲನ್ನು ಓಪನ್ ಮಾಡಿ ಅಲ್ಲಿ ನನ್ನ ಬೆಚ್ಚು ಕೂತ್ಕೊಳ್ಳೋಕೆ ಬಿಟ್ರೆ ನಿಮ್ಮ ಹೆಸರಲ್ಲಿರೋ ಖುಷಿನ 7 ಜನ್ಮಕ್ಕಾಗೋಷ್ಟು ಕೊಡ್ತೀನಿ. ಐ ಲವ್ ಯು ಖುಷಿ, ರಿಯಲಿ ಐ ಲವ್ ಯು. ಈ ಪ್ರಕೃತಿ ಎಷ್ಟು ಸುಂದರ ಅಲ್ವಾ? ಗಾಳಿ ಪದ ಹಾಡುತ್ತೆ, ಮರ ತಲೆದೂಗುತ್ತೆ, ಮೋಡಗಳು ನಲಿದಾಡುತ್ತೆ, ಬೆಳಕಾಗುತ್ತೆ, ಕತ್ಲಾಗುತ್ತೆ. ಈ ಪ್ರಕೃತಿನೇ ಒಂಥರ ವಿಸ್ಮಯ. ನಿಮ್ಮ ಹಾಗೆ ನೀವು ಒಂಥರ ವಿಸ್ಮಯನೇ. ಇದೆ ನೀವು ಕೊಡೋ ಈ ಖಡಕ್ ಲುಕ್ಕು, ನಿಮ್ಮ ಕೋಪ, ನೀವು ಸಿಟ್ಟಾದಾಗ ತುಟಿ ತಿರುಗಿಸ್ಕೊಳ್ಳೋದು, ನಿಮ್ಮ ಒರಟಾದ ಮಾತು, ಇದೆಲ್ಲ ಒಂಥರ ವಿಚಿತ್ರ ಅನ್ಸಿದ್ರು ನನ್ನ ಮನ್ಸಿಗೆ ತುಂಬಾ ಇಷ್ಟ ಆಗೋಯ್ತು. ನಿಮ್ಮ ಜೊತೆ ಕಳೆದ 2 ದಿನಾನ ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ನನ್ನ ಲೈಫ್ಗೆ ನೀವು ಯಾವಾಗ ಎಂಟ್ರಿ ಕೊಟ್ರೋ ಆವಾಗಲಿಂದ ಬಡ್ಡಿ ಮಗಂದು ಈ ಹಾರ್ಟಲ್ಲಿ ಸಂತೋಷ ಅನ್ನೋದು ತುಂಬಿ ತುಳುಕ್ತಾ ಇದೆ. ನನ್ನ ಮನಸ್ಸು ತುಂಬ ನೀವೇ ತುಂಬಿಕೊಂಡಿದ್ದೀರಾ. ನನಗೆ ಗೊತ್ತಾಗೋಯ್ತೀರಿ ಇದು 100% ಲವ್ ಅಂತ. ಲವ್ ಅಟ್ ಫಸ್ಟ್ ಸೈಟ್ ಅಲ್ಲಿ ನಂಬಿಕೆ ಇದೆಯಾ? ಓಕೆ, ಮೇ ಬಿ ಅಟ್ ಸೆಕೆಂಡ್ ಸೈಟ್. ಜಾನಕಿ, ಐ ಲವ್ ಯು. ನೀವು ನಿಮ್ಮ ಅಭಿಪ್ರಾಯ ಇಮಿಡಿಯೇಟ್ ಆಗಿ ಕೊಡ್ಬೇಕಾಗಿಲ್ಲ. ಫಾರ್ಮ್ಯಾಲಿಟೀಸ್ ಪ್ರಕಾರ ಫ್ರೆಂಡ್ಸ್ ಆಗಿರೋಣ. ಅದೇ ಫ್ರೆಂಡ್ಶಿಪ್ಪು ಲವ್ ಆಗುತ್ತೆ. ಇಟ್ಸ್ ಜಸ್ಟ್ ದಟ್ ಸಿಂಪಲ್. ಇವಾಗ ನಾನು ಯಾಕೆ ಇಲ್ಲಿದ್ದೀನಿ, ಏನು ಅನ್ನಿಸ್ತಾ ಇದೆ ನನಗೆ ಗೊತ್ತಾಗ್ತಿಲ್ಲ. ನೀನು ಇಷ್ಟ ಆಗ್ತಿದ್ಯಾ ಅಂತ ಡೌಟ್ ಬಂದಿದೆ ನನಗೆ. ಯಾಕೆ ಇಷ್ಟ ಆಗ್ತಾ ಇದೆ ಅಂತ ಕಾರಣ ಹೇಳಲೇಬೇಕೇನು ಇಡಿಯಟ್? ಯಾರ್ಯಾರನ್ನೋ ಹುಡುಕ್ತಾ ಇತ್ತು ನನ್ನ ಕಣ್ಣು. ನೀನೇ ಯಾಕೆ ನನ್ನ ಕಣ್ಣಿಗೆ ಬಿದ್ದೆ? ಹಲೋ,
ನಿನ್ನಂಥ ಸ್ಕ್ರಾಪ್ನ ಯಾರು ಇಷ್ಟಪಡೋಲ್ಲ. ನಾನಾಗಿದ್ದಕ್ಕೆ ಇಷ್ಟಪಟ್ಟಿದ್ದೀನಿ, ತಿಳ್ಕೊ. ಹಾಳದೊಂದೇ ದಿನದಲ್ಲಿ ಲವ್ ಆಗೋಯ್ತು. ಥು, ಎಂಥ ಸ್ಟೂಪಿಡ್ ಅಲ್ವಾ ನಾನು. ಯಾಕೆ ಹಿಂಗಾಯ್ತು ನನಗೆ? ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಅನ್ನಿಸ್ತಾ ಇದೆ. ಕಣ್ಣಲ್ಲಿಟ್ಟು ಕಾಯಬೇಕು ಅನ್ನಿಸ್ತಾ ಇದೆ. ನಂಗೆ ಇಷ್ಟೆಲ್ಲ ಅನ್ನಿಸ್ತಾ ಇದೆ. ನಿನಗೂ ಹೀಗೆ ಅನ್ನಿಸ್ತಾ ಇರಬೇಕಲ್ವಾ? ಅಯ್ಯೋ, ಇವತ್ತಿಗೆ ಸಾಕು, ಪಾಪ ಅಂತ ಬಿಡ್ತಾ ಇದ್ದೀನಿ. ಲೈಫಲ್ಲಿ ಸಿಕ್ಕೇ ಸಿಗ್ತೀಯ ಅಂತ ಗ್ಯಾರಂಟಿ ಇದೆ ನನಗೆ. ಅವಾಗಿದೆ ನೋಡು. ಶಂಕರ್, ನನ್ನ ಬದುಕಲ್ಲಿ ನೀನು ಬಂದಾಗಿಂದ ನನಗೆಲ್ಲ ಹೊಸ್ತು ಅನಿಸಿದೆ. ಕಾಲೇಜ್ಗೆ ಬಂದಾಗ ನಿನ್ನ ಕಣ್ಣಲ್ಲಿ ನನ್ನ ಹುಡುಕಾಟ ನಂಗೆ ತುಂಬ ಇಷ್ಟ. ಎಲ್ಲರೂ ಪ್ರೀತಿಸೋ ಶಂಕರ್ ನನ್ನೇ ಪ್ರೀತಿಸ್ತಾನೆ ಅನ್ನೋದೇ ನನ್ನ ಜಂಭ. ನಿಮ್ಮವರ ಮೇಲೆ ನಿಂಗಿರೋ ಕಾಳಜಿ, ಭಾಷೆ ಮೇಲಿರೋ ಪ್ರೀತಿ, ನಿನ್ನ ಮಾತು, ನಿನ್ನ ವೇಗ ಎಲ್ಲ ನನಗೆ ತುಂಬ ಇಷ್ಟ. ಎಲ್ಲರನ್ನೂ ಕೋಪದಲ್ಲಿ ನೋಡೋ ಈ ರಾವಣ ಗೀತಾಂಜಲಿ ಮುಂದೆ ಮಾತ್ರ ಕರಗಿ ಸೋಲ್ಬಿಡ್ತಾನೆ. ಅಷ್ಟು ನನ್ನ ಪ್ರೀತಿ ಮಾಡೋದಾದ್ರೆ ನನಗೆ ಈ ರಾವಣನೇ ಇಷ್ಟ. ಶಂಕರ್, ನಿನ್ನ ಜೊತೆ ಮದುವೆಯಾಗಿ ಸಪ್ತಪದಿ ಅಂತ 7 ಹೆಜ್ಜೆಗೆ ಮುಗಿಸೋ ಆಸೆ ಇಲ್ಲ. ಬದಲಾಗಿ ಜೀವನ ಪೂರ್ತಿ ನೀನಿಡೋ ಕಷ್ಟ ಸುಖದ ಪ್ರತಿ ಹೆಜ್ಜೆಲೂ ಜೊತೆಗೇ ನಡಿಬೇಕು. ನೀನು ಹೂ ಅಂದರೆ ಈ ಗೀತಾಂಜಲಿ ಸದಾ ಹೀಗೆ ಶಂಕರ್ ಜೊತೆಯಲ್ಲೇ, ಜೊತೆಯಲ್ಲೇ. ನೀವು ತುಂಬ ಸ್ಮಾರ್ಟ್ ಆಗಿದ್ದೀರಾ. ನೀವು ಸಿಂಗಲ್ಲಾ? ಯಾ, ರೈಟ್ ನೌ ಐ ಆಮ್ ಸಿಂಗಲ್. ಮೊದ್ಲೇನಾದ್ರೂ ಕಮಿಟ್ ಆಗಿದ್ರಾ? ಕಮಿಟ್ ಆಗಿದ್ದೆ. ಹುಡುಗಿ ಹುಡುಕ್ತಾ ಇದ್ದೀನಿ. ಹುಡುಗಿ ಇನ್ನೂ ಸಿಕ್ಕಿಲ್ವಾ? ಸಿಕ್ಕಿದಾಳೆ. ಮತ್ತಿನ್ನೇನು ಪ್ರಾಬ್ಲಮ್ಮು? ಅವಳಿಗೆ ಮದುವೆ ಆಗೋಕೆ ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ. ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಹೋಗಿ ಹುಡುಗಿ ಹತ್ರ ಹೇಳ್ಕೊಳ್ಳಿ. ಹಾಗಾದ್ರೆ ಧೈರ್ಯ ಮಾಡಿ ಹೇಳ್ಬಿಡ್ಲಾ? ಆ ಹುಡುಗಿ ಗುಬ್ಬಚ್ಚಿ ನೀನೆ. ಯಾಕೆ ಹಾಕೊಂಡು ಬಂದೆ? ತುಂಬಾ ಖುಷಿ ಆಯ್ತು, ಅದಕ್ಕೆ ಒಂದು ರೌಂಡ್ ಹಾರ್ಕೊಂಡು ಬಂದೆ. ಹಾಗಾದ್ರೆ ನಾನು ಹಿಂಗೆ ಓಕೆನಾ? ರೆಕ್ಕೆ ಬಡಿದ್ರೆ ಏನಂತ ಅರ್ಥ? ಓಕೆ ಅಂತ ಅರ್ಥ ಕಣೋ ದಡ್ಡ. ನಾನು ಲವ್ ಮಾಡೋ ಹುಡುಗ ನಾನು ನಡೆಯೋ ದಾರಿಲಿ ನೆರಳಾಗಿರ್ಬೇಕು, ನನ್ನ ತಲೆ ಕಾಯೋ ಕೊಡೆಯಾಗಿರ್ಬೇಕು. ನಾನಿವತ್ತು ಬಾಯಲ್ಲಿ ಜಾಸ್ತಿ ಮಾತಾಡದೇ ಇರ್ಬೋದು, ಆದರೆ ಕಣ್ಣಲ್ಲಿ ಅದಕ್ಕಿಂತ ಜಾಸ್ತಿನೇ ಮಾತಾಡಿದ್ದೀನಿ. ಐ ಲವ್ ಯು ಕಣೋ. ನನಗೆ ಈ ಜಗತ್ತಲ್ಲಿ ಅತಿ ದೊಡ್ಡ ಸುಖ ಅಂದರೆ ನಿನ್ನಗೂ ಮಾತ್ರ. ನೀನು ನಗ್ತಾ ಇದ್ರೆ ಐ ಕ್ಯಾನ್ ಡೂ ವಂಡರ್ಸ್. ನಾನು ಪ್ರೀತಿಸಿದ್ದು ನಿಮ್ಮ ಮನಸ್ಸನ್ನು. ನೀವು ಹೇಗೆ ಇದ್ರು ನಿಮ್ಮ ಇಡೀ ಬದುಕಿಗೆ ನಾನು ಕಾಲಾಗಿರ್ತೀನಿ. ನನಗೊಂದು ವಿಷಯ ಹೇಳಬೇಕು. ನನ್ನ ಉಸಿರಿರೋ ತನಕ ನಾನು ನಿನ್ನ ಕೈ ಬಿಡಲ್ಲ. ಐ ಲವ್ ಯು. ನನ್ನ ಮನಸ್ಸಲ್ಲಿರೋದನ್ನ ನಿಮ್ಮ ಹತ್ರ ಹೇಳ್ಬೋದಾ? ನಾನು ಇಷ್ಟೆಲ್ಲ ಮೂವ್ ಆದ್ರೂ ನಿಮಗೆ ಅರ್ಥ ಆಗ್ಲಿಲ್ವಾ ರಮ್ಮು? ನನಗೆ ನೀವಂದ್ರೆ ತುಂಬಾ ಇಷ್ಟ. ನಾನು ನಿಮ್ಮನ್ನ ಮನ್ಸಾರಿ ಪ್ರೀತಿಸ್ತಾ ಇದ್ದೀನಿ. ನನ್ಗೆ ಯಾರ ಮೇಲೂ ಈ ರೀತಿ ಕ್ರಶ್ ಬಂದಿರ್ಲಿಲ್ಲ. ಮನುಷ್ಯನಲ್ಲೇ ಈಗೋ ಇರೋ ಈ ಕಾಲದಲ್ಲಿ ಯಾವ ಈಗೋನೂ ಇಲ್ದೆ ಬೇಕಾದ್ರೆ ನಾನು ಹೊಡಿ ಅಂತ ಹೇಳಿದ್ರಲ್ಲ, ಆ ಕ್ವಾಲಿಟಿನೇ ನಿಮ್ಮನ್ನ ಇಷ್ಟಪಡೋ ಹಾಗೆ ಮಾಡ್ತು. ನಿಮ್ ಇಂಟೆಲಿಜೆನ್ಸ್, ರೆಸ್ಪಾನ್ಸಿಬಿಲಿಟಿ ನಿಮ್ಮೇಲಿರೋ ಕ್ರಶ್ನ ಲವ್ ಆಗಿ ಬದಲಾಯಿಸ್ತು. ಐ ಲವ್ ಯು. ನಿಮ್ದು ಮ್ಯಾರೇಜ್ ಮೇಡಮ್? ಆಗಿಲ್ಲ. ಚಿಕ್ಕ ವಯಸ್ಸಲ್ಲ ಯಾರನ್ನಾದ್ರೂ ಮದುವೆ ಆಗ್ಲೇಬೇಕು ಅಂತ ಆಣೆ ಭಾಷೆ ಏನಾದ್ರು? ನಿಮ್ಮ ಅಂಕಲು ಅದೇ ನಿಮ್ಮ ಮಾವದಿರು ಯಾರಾದ್ರೂ ನಿಮ್ಮನ್ನೇ ಮದುವೆ ಆಗ್ಬೇಕು ಅಂತ ಏನಾದ್ರು? ಇಲ್ಲ. ಓಹೋ, ಹಾಗಂದ್ರೆ ನಿಮ್ಮಲ್ಲಿ ಫೈಟಿಂಗ್ ಇಟ್ಟಿಂಗ್ ಎಲ್ಲ ಏನಿಲ್ಲ. ನೀವಿಷ್ಟು ಚೆನ್ನಾಗಿದ್ದು ಸೇಲ್ ಆಗಿಲ್ಲ ಅಂದರೆ ನಿಮ್ಗೇನಾದರೂ ಜಾತಕದಲ್ಲಿ ನಾಗದೋಷ, ಮದುವೆ ಆದ್ಮೇಲೆ ಗಂಡನಿಗೆ ಇರ್ಕೊಂಬಿಡೋದು, ಮೈ ಮೇಲೆ ದೆವ್ವ ಬರೋದು, ಆ ಥರ ಎಲ್ಲ ಏನಿಲ್ಲ ತಾನೆ? ಛೀ. ಇಲ್ದಿದ್ರೆ ಈ ಕ್ಯಾನ್ಸರು 6 ತಿಂಗಳಾದ್ಮೇಲೆ ಹೊಗೆ ಹಾಕೊಂಬಿಡೋದು. ಇಲ್ಲ. ಹುಷಾರ್ ಮೇಡಮ್, ಏಜ್ ಇದ್ದಂಗೆ ಮದುವೆ ಆಗ್ಬಿಡ್ಬೇಕು. ಇಲ್ದಿದ್ರೆ ಎಂಡ್ ಆಫ್ ಸೀಸನ್ ಸೇಲ್ ತರ ಆಗೋಗ್ಬಿಡ್ತೀರಾ ಅಷ್ಟೇ. ತಿರ್ಗಾ ಮೇಡಮ್ ಅನ್ನಕ್ ಶುರು ಮಾಡಿದೀರಾ ನೀವು. ಓ, ಅದು ಪ್ರೀತಿ ಹೆಚ್ಚಾದ್ರೆ ಹಂಗೆ. ಅಯ್ಯೋ ರೀ, ನೀವು ನನ್ನ ಮದುವೆ ಆಗ್ತೀರಾ? ನೀವು ನನ್ನ ಮದುವೆ ಆಗ್ತೀರಾ? ಕಣ್ಣಲ್ಲಿ ಕಣ್ಣಿಟ್ಟು ಬಂಗಾರದಂಗ್ ನೋಡ್ಕಂತೀನಿ. ಆಗಲ್ಲ ಅಂತ ಮಾತ್ರ ಹೇಳ್ಬಿಡಿ, ನಾನು ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ. ನಿಮ್ ಪರಿಚಯ ಆದಾಗಿಂದ ನಾನು ತುಂಬಾ ಹ್ಯಾಪಿ ಆಗಿದ್ದೀನಿ. ನಿಮ್ ಇನ್ನೋಸೆನ್ಸ್, ಆ ಒಳ್ಳೆತನ, ಆ ಪಾಸಿಟಿವ್ ಥಿಂಕಿಂಗ್
ಇವೆಲ್ಲ ನಂಗೆ ತುಂಬ ಇಷ್ಟ ಆಗಿದೆ. ಸೊ ನನ್ನ ಲೈಫ್ನ ನಿಮ್ಮ ಜೊತೆನೆ ಕಳಿಬೇಕು ಅಂತ ಆಸೆ ಪಡ್ತಿದ್ದೀನಿ. ಐ ಲವ್ ಯು ಗಣಪತಿ, ಐ ಲವ್ ಯು. ಇವತ್ತಿನವರೆಗೂ ನನ್ನ ಜೀವನದಲ್ಲಿ ಬರೀ ಹೊಡೆಯೋದು ಬಡಿಯೋದನ್ನೇ ಮಾಡ್ಕೊಂಡಿದ್ವಿ. ಆದರೆ ಇವತ್ತಿನವರೆಗೂ ನಾನು ಯಾರಿಗೂ ಮೋಸ ಮಾಡಿಲ್ಲ. ಗೊತ್ತೋ ಗೊತ್ತಿಲ್ಲದೇನೋ ನನ್ನಿಂದ ನಿನಗೆ ಮೋಸ ಆಗಿದೆ. ಇವತ್ತೊಂದು ಮಾತು ಹೇಳ್ತೀನಿ, ನಿನ್ನ ಮನಸ್ಸಲ್ಲಿ ನನ್ನ ಹೇಗೆ ಅನ್ಕೊಂಡಿದ್ದೋ ಇನ್ಮೇಲೆ ಹಾಗೆ ಇರ್ತೀನಿ. ನನ್ನ ಒಪ್ಕೊಳ್ಳೋದು ಬಿಡೋದು ನಿನಗೆ ಸೇರಿದ್ದು. ನನ್ನ ಮನ್ಸು ತುಂಬ ನೀನೇ ತುಂಬ್ಕೊಂಡಿದ್ಯಾ ಕಣೋ. ನಿನ್ ಜೊತೆ ಇರ್ಬೇಕು, ಮಾತಾಡ್ತಾನೆ ಇರ್ಬೇಕು ಅನ್ಸುತ್ತೆ ಗೊತ್ತಾ. ನೀನ್ ನನ್ನ ಜೊತೆ ಇದ್ರೆ ಬೇರೆ ಏನು ಬೇಕು ಅನ್ಸಲ್ಲ. ಈ ನಡುವೆ ನಿದ್ದೆನೂ ಬರ್ತಿಲ್ಲ. ಕಾಲೇಜು, ಫ್ರೆಂಡ್ಸು, ಮನೆಯವರು ಯಾರು ಬೇಕು ಅನ್ಸ್ತಿಲ್ಲ ಗೊತ್ತಾ. ಏಯ್, ಇಷ್ಟೆಲ್ಲ ಹೇಳಿದ್ರು ನಿನ್ಗೇನು ಅನ್ನಿಸ್ತಿಲ್ವಾ? ಇದೇ ಪ್ರೀತಿ ಕಣೋ. ಐ ಲವ್ ಯು, ಐ ಲವ್ ಯು ಸೋ ಮಚ್. ನೀನು ಅಂದ್ರೆ ನಂಗೆ ತುಂಬಾ ಇಷ್ಟ. ನನ್ ಬದುಕಕ್ಕೆ ಆಗಲ್ಲ ರಾಮ್, ಬದುಕಕ್ಕೆ ಆಗಲ್ಲ. ನಮ್ಮ ಡ್ಯಾಡ್, ನಮ್ಮ ಮಾಮ್, ನಮ್ಮ ತಾತ ನೀವು ಅಂದರೆ ತುಂಬ ಇಷ್ಟ. ನೀವೇ ನಮ್ಮ ಮನೆ ಸೊಸೆ ಅಂತ ಅವ್ರು ಡಿಸೈಡ್ ಮಾಡಿದ್ದಾರೆ. ನಾನು ನನ್ನನ್ನು ಇಷ್ಟಪಡೋದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಇಷ್ಟಪಡ್ತೀನಿ. ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಸಂತೋಷ ನಮ್ಮನೇಲಿ ಸಿಗತ್ತೆ. ನಿಮ್ಗೊಂಚೂರು ನೋವಾಗದೇ ಇರೋಂಗೆ ನಾವೆಲ್ಲ ಪ್ರೀತಿಯಿಂದ ನೋಡ್ಕೊಳ್ತೀವಿ. ದಯವಿಟ್ಟು ನನ್ನ ಮದುವೆ ಆಗ್ತೀರಾ?